Get ready for the countdown. 10, 9, 7, 6, 3, 2, 1, 0. ನಮಸ್ಕಾರ, ನನ್ನ ಹೆಸರು ರಾಹುಲ್. ಇದು ನನ್ನ ಫಸ್ಟ್ ವಿಡಿಯೋ. ನಾವು ಇವತ್ತು ಚರ್ಚೆ ಮಾಡೋಣ ಸ್ಯಾಮ್ಸಂಗ್ ಗ್ಯಾಲಕ್ಸಿ S8. ಸೊ ಈ ಫೋನ್ ನಾನು ಸ್ಯಾಮ್ಸಂಗ್ ಸ್ಟೋರ್ಸ್ ತೊಗೊಂಡಿದ್ದೀನಿ. ಈ ಬಾಕ್ಸ್ ನಿನ್ನೆ ತೊಗೊಂಡಿದ್ದೀನಿ ಆ್ಯಕ್ಚುಲಿ. ಸೊ ಇವತ್ತು ನಿಮಗೋಸ್ಕರ ಅನ್ಬಾಕ್ಸ್ ಮಾಡೋಕ್ಕೆ ಇನ್ನೊಂದ್ಸತಿ ಅನ್ಬಾಕ್ಸ್ ಮಾಡ್ತಿದ್ದೀನಿ. ಇದು ಸ್ಯಾಮ್ಸಂಗ್ ಗ್ಯಾಲಕ್ಸಿ S8. ಸೊ ಇದು 64 GB ಮೆಮೊರಿ ಹಾಗೂ 4 GB ರ್ಯಾಮ್ ಇರೋ ಮ್ಯಾಪಲ್ ಗೋಲ್ಡ್ ಸ್ಯಾಮ್ಸಂಗ್ ಗ್ಯಾಲಕ್ಸಿ S8. ಸೊ ಇವಾಗ ಅನ್ಬಾಕ್ಸ್ ಮಾಡೋಣ. ಸ್ಯಾಮ್ಸಂಗ್ ಗ್ಯಾಲಕ್ಸಿ S8 ಸ್ಯಾಮ್ಸಂಗ್ ಗ್ಯಾಲಕ್ಸಿ. ಸೊ ಫೋನ್ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಬಾಕ್ಸಲ್ಲಿ ಏನಿದೆ ನೋಡ್ಕೊಳ್ಳೋಣ. ಬಾಕ್ಸಲ್ಲಿ ಸಿಗುತ್ತೆ ಒಂದು ಎಜೆಕ್ಟ್ ಪಿನ್, ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್, ಅದ್ರ ಜೊತೆ ಬೆಳೆ ಬಾಳುವಂಥ 8 kg ಇಯರ್ಫೋನ್ಸ್, USB ಕೇಬಲ್, ಅದ್ರ ಜೊತೆಗೆ ಇದು ಕೊಟ್ಟಿದ್ದಾರೆ USB ಕನೆಕ್ಟರ್ ಹಾಗೂ ಮೈಕ್ರೋ USB ಕನೆಕ್ಟರ್. ಸೊ ಇದು ಬ್ಯೂಟಿಫುಲ್ ಸ್ಯಾಮ್ಸಂಗ್ ಗ್ಯಾಲಕ್ಸಿ S8. ನೀವು ನೋಡ್ಬೋದು ನಾನು ಆಲ್ರೆಡಿ ಇದನ್ನ ಸೆಟಪ್ ಮಾಡಿದ್ದೀನಿ. ಸೊ ಈ ಥರ ಇದೆಲ್ಲ ಹೊಸ ಫೋನ್. ನೋಡ್ಬೋದು ನೀವು ಸ್ಕ್ರೀನ್ ಎಷ್ಟು ಬ್ಯೂಟಿಫುಲ್ ಆಗಿ ಫುಲ್ ಎಲ್ಲ ಎಡ್ಜ್ ಎಲ್ಲ ಕವರ್ ಆಗಿದೆ. ಇದ್ರ ಮೇಲೆ ಟ್ಯಾಂಪರ್ ಗ್ಲಾಸ್ ಆಗಿದೆ ಪ್ರೊಟೆಕ್ಷನ್ಗೋಸ್ಕರ. ಸೊ ಡಿಸ್ಪ್ಲೇ. ಸೊ ಇದರಲ್ಲಿ ನಾವು ಇವಾಗ ಈ ಫೀಚರ್ಸ್ ಬಗ್ಗೆ ಮಾತಾಡೋಣ. ಫಸ್ಟ್ ಬಂದ್ಬಿಟ್ಟು ವಿಡಿಯೋ ಕ್ಲಾರಿಟಿ ಚೆಕ್ ಮಾಡೋಣ. ಸೊ ಬಿಕಾಸ್ ಸ್ಕ್ರೀನ್ ತುಂಬ ದೊಡ್ಡದಿದೆ, ಆಮೇಲೆ ಎಡ್ಜ್ ಡಿಸ್ಪ್ಲೇ ಇದೆ, ವಿಡಿಯೋ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ಇಲ್ಲಿ. ಸೊ ಸೆಕ್ಯೂರಿಟಿ ಅಂತ ಇಲ್ಲಿ ತುಂಬ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ನೋಡೋಣ ಇಲ್ಲಿ. ಸೊ ಇಲ್ಲಿ ನೋಡಿ ಸ್ಕ್ರೀನ್ ಟೈಪ್. ಸೊ ನಾವು ಯಾವ್ದು ಬೇಕಾದ್ರೆ ಫೇಸ್ ರೆಕಗ್ನಿಷನ್ ಇದೆ, ಫಿಂಗರ್ ಪ್ರಿಂಟ್ ಇದೆ, ಐರಿಸ್ ಸ್ಕ್ಯಾನರ್ ಇದೆ ಹಾಗೂ ಸ್ಮಾರ್ಟ್ ಲಾಕ್ ಅಂತ ಇದೆ. ಸೊ ಫೇಸ್ ರೆಕಗ್ನಿಷನಲ್ಲಿ ನಂಗೆ ಇದರಲ್ಲಿ ತುಂಬ ಇಷ್ಟ ಆಗಿದ್ದು ಐರಿಸ್ ಸ್ಕ್ಯಾನರ್. ಸೊ ಅದು ನಿಮ್ಮ ಕಣ್ಗಳನ್ನು ನೋಡಿ ಫೋನ್ನ ಅನ್ಲಾಕ್ ಮಾಡುತ್ತೆ. ಇನ್ನು ಕ್ಯಾಮ್ರಾಗೆ ಬಂದರೆ ತುಂಬ ಫಾಸ್ಟಾಗಿ, ತುಂಬ ಕ್ರಿಸ್ಟಲ್ ಕ್ಲಿಯರಾಗಿ ಪಿಕ್ಚರ್ ತೆಗೆದು ನೋಡ್ಬೋದು ನೀವು. ಸೊ ಇದನ್ನ ಫೋಟೋ ತೆಗೆಯೋಣ. ನೋಡ್ಬೋದು ತುಂಬ ಫಾಸ್ಟಾಗಿ ತೆಗೆದು. ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಇವರು ಹಿಂದೆ ಕ್ಯಾಮ್ರಾ ಹತ್ರ ಕೊಟ್ಟಿದ್ದಾರೆ. ಸ್ವಲ್ಪ ಇನ್ಕನ್ವೀನಿಯೆಂಟ್ ಆಗ್ಬೋದು ಅನ್ಲಾಕ್ ಮಾಡೋಕ್ಕೆ, ಪ್ರತಿ ಸತಿ ರೀಚ್ ಆಗೋಕ್ಕೆ ಆಗಲ್ಲ. ಸೊ ಅದು ಬಿಟ್ಟು ಐರಿಸ್ ಸ್ಕ್ಯಾನರ್ ಬೇರೆ ಕೊಟ್ಟಿದ್ದಾರೆ ನಮಗೆ. ಸೊ ಅದನ್ನ ಯೂಸ್ ಮಾಡ್ಕೋಬೋದು. ಸೊ ಇದು ಸ್ಯಾಮ್ಸಂಗ್ ಗ್ಯಾಲಕ್ಸಿ S8 ಇದು ವಾಟರ್ ಪ್ರೂಫ್ ಫೋನ್ ಹಾಗೂ ವೈರ್ಲೆಸ್ ಚಾರ್ಜ್ ಬರುತ್ತೆ. ಸೊ ನಾನು ಸ್ಯಾಮ್ಸಂಗ್ ಸ್ಟೋರ್ಸ್ ಅಂತ ವೈರ್ಲೆಸ್ ಚಾರ್ಜರ್ ತೊಗೊಂಡಿದ್ದೀನಿ, ತೋರಿಸ್ತೀನಿ. ನಾವು ಅಡಾಪ್ಟರ್ಗೆ ಕನೆಕ್ಟ್ ಮಾಡಿ ಫೋನ್ನ ಇದರ ಮೇಲೆ ಇಟ್ಬಿಟ್ರೆ ಫೋನ್ ಆಟೋಮೆಟಿಕ್ಕಾಗಿ ಚಾರ್ಜ್ ಆಗುತ್ತೆ. ಸೊ ಇದು ಒಂದು ಪ್ಲಸ್ ಪಾಯಿಂಟ್. ಸೊ ನಿಮಗೆ ಪ್ರತಿ ಸತಿ ಕೇಬಲ್ನ ಹಾಕೋ ಅಗತ್ಯ ಇರಲ್ಲ. ಸೊ ಜಸ್ಟ್ ಇದ್ರ ಮೇಲೆ ಪ್ಲೇಸ್ ಮಾಡಿದ್ರೆ ಚಾರ್ಜ್ ಆಗುತ್ತೆ. ಇದು ಸ್ಯಾಮ್ಸಂಗ್ ಗ್ಯಾಲಕ್ಸಿ S8 ಬಗ್ಗೆ ಚರ್ಚೆ ಆಯಿತು. ಸೊ ಹೀಗೆ ನಿಮಗೆ ಮುಂದೆ ವಿಡಿಯೋ ಬೇರೆ ಫೋನ್ ಬಗ್ಗೆ ಚರ್ಚೆ ಮಾಡೋದಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ